ಕುಸಿಯದಂತೆ ನಾನು ತಡೆಯಬಲ್ಲೆನೆ? ಆ ರಾಜದ್ರೋಹಿಯ ಹೆಸರು ಹೇಳಿ. ಇದು ಅದೇ ವ್ಯಕ್ತಿ, ಅವರನ್ನು ನೀವು ತುಂಬಾ ಪ್ರೀತಿಸುತ್ತೀರಿ, ಆದರೆ ಎಲ್ಲರಿಗಿಂತ ಹೆಚ್ಚು ಅವರನ್ನೇ ಕಡೆಗಣಿಸಿದ್ದೀರಿ. ಹೆಸರು ಹೇಳಿದರೆ ನೀವು ನಂಬುವುದು ಕಷ್ಟ. ಅದಕ್ಕೆ ಒಮ್ಮೆ ನೀವೇ ಓದಿಬಿಡಿ ಆ ರಾಜದ್ರೋಹಿಯ ಹೆಸರು. ಏನು ಹೇಳಲು ಬಂದಿದ್ದೀರೋ ಅದು ನನಗೆ ಗೊತ್ತಿದೆ, ಆದರೆ ಅದರಿಂದ ನನ್ನ ತೀರ್ಮಾನ ಬದಲಾಗುವುದಿಲ್ಲ. ಆದರೂ ನೀವು ಏನು ಹೇಳುತ್ತೀರೋ ಅದನ್ನು ಕೇಳಿಸಿಕೊಳ್ಳುತ್ತೇನೆ. ನಿಮಗೆ ಚೆನ್ನಾಗಿ ಗೊತ್ತಿದೆ ರಾಣಿ ನಿಹಾರಿಕಾ, ಈ ಯುದ್ಧದಿಂದ ನಿಮಗೆ ಏನು ಸಿಗುವುದಿಲ್ಲ. ಒಂದಲ್ಲ, ಎರಡಲ್ಲ, ಮೂರನೇ ದಿನವಾದರೂ ನಿಮ್ಮ ಸೈನ್ಯ ಸೋಲು ಒಪ್ಪಿಕೊಳ್ಳಲೇಬೇಕಾಗುತ್ತದೆ. ನಿಮ್ಮ ಸಾಮ್ರಾಟರಿಗೆ ತಮ್ಮ ಗೆಲುವಿನ ಬಗ್ಗೆ ಅಷ್ಟು ನಂಬಿಕೆ ಇದ್ದಿದ್ದರೆ ಈ ಶಾಂತಿ ಪ್ರಸ್ತಾಪಕ್ಕೆ ಏಕೆ ಒತ್ತು ಕೊಡುತ್ತಿದ್ದರು? ಅವರಿಗೆ ಚೆನ್ನಾಗಿ ಗೊತ್ತಿದೆ, ಉಜ್ಜಯಿನಿ ಸೇನೆ ಗೆಲ್ಲದೆ ಹೋದರೂ ಅವರಿಗೆ ದೊಡ್ಡ ನಷ್ಟ ಖಂಡಿತ ಉಂಟು ಮಾಡುತ್ತದೆ. ನಷ್ಟ? ಎಂಥ ನಷ್ಟ? ಇಂದು ನೀವು ಸಾಮ್ರಾಟರನ್ನು ಕೊಲ್ಲುತ್ತೀರಿ, ನಾಳೆ ಸೇಡು ತೀರಿಸಿಕೊಳ್ಳಲು ಸಾಮ್ರಾಟರ ಪುತ್ರ ನಿಮ್ಮನ್ನು ಕೊಲ್ಲುತ್ತಾನೆ. ಅದರಿಂದ ಏನು ಸಿಗುತ್ತದೆ? ಶಾಂತಿ ಮಾರ್ಗದಲ್ಲಿ ನಡೆದರೆ ನಿಮ್ಮ ಈ ಚಡಪಡಿಕೆಯೂ ಶಾಂತವಾಗುತ್ತದೆ. ನನ್ನ ಮಾತು ಕೇಳಿ ರಾಣಿ ನಿಹಾರಿಕಾ, ಈಗ ನೀವು ನಾನು ಹೇಳಿದಂತೆ ಮಾಡಿದರೆ ನಿಮಗೆ ಶಾಂತಿಯೂ ಸಿಗುತ್ತದೆ, ನಿಮ್ಮ ಸೇಡೂ ತೀರುತ್ತದೆ. ನನ್ನ ಮಾತು ಸರಿಯಾಗಿ ಕೇಳಿ ರಾಣಿ ನಿಹಾರಿಕಾ, ನಾನು ಇಲ್ಲಿಗೆ ಸಾಮ್ರಾಟರದ್ದಲ್ಲ, ರಾಜಮಾತೆಯ ಸಂದೇಶದೊಡನೆ ಬಂದಿದ್ದೇನೆ. ನೀವು ನಿಮ್ಮ ಪತಿಯನ್ನು ಕಳೆದುಕೊಂಡಿರಿ, ಅವರು ತಮ್ಮ ಪುತ್ರನನ್ನು ಕಳೆದುಕೊಂಡರು, ಆದ್ದರಿಂದ ಈಗ ಅವರು ನಿಮಗೆ ಸಹಾಯ ಮಾಡಲು ಬಯಸಿದ್ದಾರೆ. ಅವರ ಸೂಚನೆಯಂತೆ ನೀವು ಸಾಮ್ರಾಟರ ಮೇಲೆ ಸೇಡು ತೀರಿಸಿಕೊಳ್ಳಲು ಅವರು ಅತ್ಯಂತ ದುರ್ಬಲರಾಗಿರುವ ದಿನಕ್ಕಾಗಿ ಕಾಯಬೇಕು. ಬಿಂದುಸಾರ ಅಷ್ಟು ದುರ್ಬಲರಾಗಬೇಕೆಂದರೆ ಅವರಿಂದ ಅವರ ಅತ್ಯಂತ ಪ್ರೀತಿಯ ವಸ್ತುವನ್ನು ಕಿತ್ತುಕೊಳ್ಳಬೇಕು. ಆಗ ಮಾತ್ರ ನಾವೆಲ್ಲ ನಮ್ಮ ಸೇಡು ತೀರಿಸಿಕೊಳ್ಳಲು ಯಶಸ್ವಿಯಾಗುತ್ತೇವೆ. ಆಗ ಬಿಂದುಸಾರ ಎಷ್ಟು ಕುಗ್ಗಿ ಹೋಗಿರುತ್ತಾರೆ ಅಂದರೆ ಈ ಆಘಾತದಿಂದ ಅವರು ಚೇತರಿಸಿಕೊಳ್ಳುವುದೇ ಇಲ್ಲ. ಇದು ಸಾಧ್ಯವಿಲ್ಲ, ಇದು ಅಸಾಧ್ಯ. ಸಾಕ್ಷಿ ಇದೆ ನನ್ನ ಬಳಿ. ಹುಡುಕಿ ನೋಡಿ, ಅವಳು ಬದುಕಿದ್ದಾಳೆ. ಅದು ಯಾರು ಸಾಮ್ರಾಟ? ರಾಣಿ ನಿಹಾರಿಕಾ ಯಾರ ಹೆಸರು ಬರೆದಿದ್ದಾರೆ ನಮಗೂ ಹೇಳಿ. ಯಾರು ಆ ರಾಜದ್ರೋಹಿ? ನಾನು ನನ್ನ ಕೈಯಾರೆ ಅವನ ವಧೆ ಮಾಡುತ್ತೇನೆ. ನನ್ನ ಮಗನ ವಧೆ ಮಾಡಿದಂತೆ. ಇಲ್ಲ, ಇಲ್ಲ ರಾಜಮಾತೆ, ಯಾರ ಹೆಸರು ನಾನು ಬರೆದಿದ್ದೇನೋ ಅವರ ವಧೆಯನ್ನು ಸಾಮ್ರಾಟರು ತಾವೇ ತಮ್ಮ ಕೈಯಾರೆ ಮಾಡುತ್ತಾರೆ. ತಾವೇ? ಯಾರದು? ಸಾಮ್ರಾಟರು ಯಾರನ್ನು ಕೊಲ್ಲುತ್ತಾರೆ? ಸಾಮ್ರಾಟರೇ, ನೀವು ಎಲ್ಲರ ಮುಂದೆ ಅವರ ಹೆಸರು ಹೇಳಲು ಬಯಸದೇ ಇದ್ದರೆ ನಾವು ಏಕಾಂತದಲ್ಲಿ ಮಾತನಾಡಬಹುದು. ಏಕಾಂತದಲ್ಲಿ ಏಕೆ ಆಚಾರ್ಯರೇ? ರಾಜದ್ರೋಹಿ ರಾಜದ್ರೋಹಿಯೇ ತಾನೆ. ಇನ್ನು ಪ್ರತಿಯೊಬ್ಬ ರಾಜದ್ರೋಹಿಯ ಹೆಸರು ಸಭೆಯಲ್ಲಿ ಹೇಳಿರುವಾಗ ಈ ರಾಜದ್ರೋಹಿಯ ಹೆಸರು ಏಕೆ ಬೇಡ? ನಾನು ಕೇಳಿರುವಂತೆ ಮಗದ ಸಾಮ್ರಾಟ ಬಿಂದುಸಾರ
ಪಕ್ಷಪಾತ ಮಾಡುವುದಿಲ್ಲ. ಎಲ್ಲರಿಗೂ ಹೇಳಿಬಿಡಿ ಸಾಮ್ರಾಟರೇ, ಎಲ್ಲರೂ ಹೆಸರು ತಿಳಿಯಲು ಕಾದಿದ್ದಾರೆ, ನೀವು ಏಕೆ ಮೌನವಾಗಿದ್ದೀರಿ? ಏಕೆಂದರೆ ಇದು ಸತ್ಯವಲ್ಲ. ನನಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ಲ. ಸಾಕ್ಷಿ ಕೊಡಲೆ ಹೇಳಿ. ಸಮಸ್ತ ಸಭೆಯ ಮುಂದೆ ನಾನು ಸಾಬೀತು ಮಾಡಲೆ ನಿಮ್ಮ ಪತ್ನಿಯರಲ್ಲೇ ಒಬ್ಬಳು ಈ ಇಡೀ ಷಡ್ಯಂತ್ರ ರಚಿಸಿದ್ದಾಳೆಂದು. ಸಾಮ್ರಾಟರ ಪತ್ನಿಯೇ, ಸಾಮ್ರಾಟರ ಮೂವರು ಪತ್ನಿಯರಿಗೂ ಸಾಮ್ರಾಟರ ಕ್ಷೇಮಕ್ಕಿಂತ ಪ್ರಿಯವಾದದ್ದು ಬೇರೇನೂ ಇಲ್ಲ. ಸಾಮ್ರಾಟರಿಗೆ ಆಪತ್ತು ಬರುವ ಮೊದಲೇ ಅವರು ತಮ್ಮ ಪ್ರಾಣ ತೊರೆಯುತ್ತಾರೆ. ಆ ಮೂವರಲ್ಲಿ ಯಾರು? ನಾಲ್ಕನೇ ಪತ್ನಿಯ ಬಗ್ಗೆ ಹೇಳುತ್ತಿದ್ದೇನೆ ರಾಜಮಾತೆ. ನಾಲ್ಕು? ಹೌದು, ಸಾಮ್ರಾಟರ ನಾಲ್ಕನೇ ಪತ್ನಿ. ಇವರು ಅವಳನ್ನು ಮದುವೆ ಏನೋ ಆದರು, ಆದರೆ ಅದನ್ನು ಎಲ್ಲರಿಗೂ ಗುಟ್ಟಾಗಿಟ್ಟರು. ಅವಳ ಹೆಸರೇ ಧರ್ಮ. ಇವಳು ಇದೇನು ಹೇಳುತ್ತಿದ್ದಾಳೆ ಸಾಮ್ರಾಟ? ನಿಮಗೆ ಇನ್ನೂ ಒಬ್ಬಳು ಹೆಂಡತಿ ಇದ್ದರೆ ನನಗೆ ತಿಳಿಯದೇ ಇರಲು ಹೇಗೆ ಸಾಧ್ಯ? ಈಗ ನನಗೆ ಖಚಿತವಾಯಿತು, ಇವಳು ಸುಳ್ಳು ಹೇಳುತ್ತಿದ್ದಾಳೆ. ನೀವು ಮದುವೆಯಾಗಿದ್ದರೆ ನನಗೆ ತಿಳಿಸುತ್ತಿದ್ದೀರಿ. ನಾನು ಧರ್ಮಾಳನ್ನು ಮದುವೆಯಾಗಿದ್ದು ನಿಜ ಅಮ್ಮ. 14 ವರ್ಷಗಳ ಹಿಂದೆ ಬೇಟೆಗೆ ಹೋದಾಗ ದಾಳಿ ನಡೆದು ನಾನು ಗಾಯಗೊಂಡಿದ್ದೆ. ಧರ್ಮ ನನ್ನ ಜೀವ ಉಳಿಸಿದ್ದಳು, ನನ್ನ ಆರೈಕೆ ಮಾಡಿದ್ದಳು. ಆದರೆ ಈಗ ಅವಳು ಈ ಲೋಕದಲ್ಲಿ ಇಲ್ಲ. ಯಾರು ಈ ಲೋಕದಲ್ಲೇ ಇಲ್ಲವೋ ಅವಳು ಈ ಸಂಚು ನಡೆಸಲು ಹೇಗೆ ಸಾಧ್ಯ? ಅದೇ ಪ್ರಕಾರವೇ ಅವಳು ತನ್ನ ಸಾವಿನ ಸಂಚು ರಚಿಸಿದ ಹಾಗೆ. ಧರ್ಮಾಳ ಗುಡಿಸಲು ಸುಟ್ಟು ಹೋಗಿತ್ತು, ಅದರಲ್ಲೇ ಅವಳು ಸತ್ತು ಹೋಗಿದ್ದಳು. ಮೀರ್ ಖುರಾಸನ್ ತಮ್ಮ ಕಣ್ಣಾರೆ ಅದನ್ನು ನೋಡಿದ್ದಾರೆ. ಮೀರ್ ಯಾರನ್ನು ನೋಡಿದ್ದರೋ ಅದು ಧರ್ಮ ಆಗಿರಲಿಲ್ಲ. ಈ ಮಾತಿಗೆ ನಾನು ಸಾಕ್ಷಿ ನೀಡಬಲ್ಲೆ. ಇದನ್ನು ನೋಡುತ್ತಲೇ ಬಿಂದುಸಾರನಿಗೆ ಇದು ಧರ್ಮಾಳ ಖಡಗವೆಂದು ಗೊತ್ತಾಗುತ್ತದೆ, ಮತ್ತು ಅವನಿಗೆ ಧರ್ಮ ಬದುಕಿದ್ದಾಳೆಂದು ನಂಬಿಕೆ ಬರುತ್ತದೆ. ಈವರೆಗೆ ಅವನು ಧರ್ಮಾಳ ಬಗ್ಗೆ ಏನೆಲ್ಲ ಯೋಚಿಸಿದ್ದನು, ನಾವು ಆ ಎಲ್ಲದರ ಮೇಲೆ ಅನುಮಾನ ಬರುವಂತೆ ಒತ್ತಡ ಹೇರೋಣ. ಅಷ್ಟಾದರೂ ಅವನು ಧರ್ಮ ರಾಜ್ಯದ್ರೋಹಿ ಎಂದು ನಂಬದೆ ಹೋದರೂ ಅವನ ಮನಸ್ಸು ವಿಚಲಿತಗೊಳ್ಳುತ್ತದೆ, ಮತ್ತು ಇದು ನಮ್ಮ ಗೆಲುವಿನ ಮೊದಲ ಮೆಟ್ಟಿಲಾಗುತ್ತದೆ. ಇದರ ಗುರುತು ಸಿಗಲಿಲ್ಲವೇ
ಸಾಮ್ರಾಟರೇ, ಅವಳದೇ ತಾನೇ.